ನಮಸ್ತೆ. ಲತಾಸ್ ಕಾರ್ನರ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾನಿವತ್ತು ಶೀತ ಕಫಕ್ಕೆ ಉಪಯೋಗ ಆಗುವಂಥ ಒಂದು ಮನೆ ಮದ್ದು ತೋರಿಸ್ತಾ ಇದ್ದೀನಿ. ಈಗಂತೂ ಮಳೆಗಾಲ, ಇನ್ನು ಮುಂದೆ ಚಳಿಗಾಲ, ಮೂಗಿರೋ ತನಕ ಶೀತ ತಪ್ಪೋಲ್ಲ ಅಂತಾರೆ. ಹಾಗೇನೆ ಶೀತ ಕೆಮ್ಮು ಸರ್ವೇ ಸಾಮಾನ್ಯ. ಈ ಮನೆ ಮದ್ದು ತುಂಬಾನೇ ಹಳೆ ವಿಧಾನದ್ದು. ಈಗಲೂ ನಮ್ಮ ಮಲೆನಾಡು ಹಳ್ಳಿಗಳಲ್ಲಿ ಈ ಮನೆ ಮದ್ದು ಜಾರಿಯಲ್ಲಿದೆ. ನಾನೀಗ ತೋರಿಸುವ ಮನೆ ಮದ್ದು ಚಿಕ್ಕ ಮಕ್ಕಳಿಗೂ ಹಾಗೂ ದೊಡ್ಡವರಿಗೂ ಸಹ ಉಪಯೋಗ ಆಗುತ್ತೆ. ಈ ಮನೆ ಮದ್ದು ಮಾಡೋಕೆ ನಾನೀಗ ತಗೊಂಡಿರೋ ಪದಾರ್ಥಗಳು ಯಾವ್ದ್ಯಾವುದು ಅಂದ್ರೆ ಹೇಳ್ತೀನಿ. ಈಗ ಇದು ದೊಡ್ಡಪತ್ರೆ ಎಲೆ, ಅಂದ್ರೆ ನಮ್ಮ ಕಡೆ ಸಾಂಬಾರ್ ಬಳ್ಳಿ ಎಲೆ ಅಂತ ಕೂಡ ಹೇಳ್ತಾರೆ. ಮನೆಗಳಲ್ಲಿ ಆರಾಮಾಗಿ ಬೆಳೆಸ್ಕೋಬಹುದು. ಜಾಗ ಇದ್ರೆ ಅಂಗಳಲ್ಲಿ ಬೆಳೆಸ್ಕೋಬಹುದು, ಇಲ್ಲದಿದ್ರೆ ಕುಂಡಗಳಲ್ಲಿ ಹಾಕಿದ್ರೆ ಆರಾಮಾಗಿ ಬೆಳೆಯುತ್ತೆ. ಒಂದು ಗಿಡ ಇಟ್ಕೊಂಡ್ರೆ ಒಳ್ಳೇದು ಮಕ್ಕಳಿರೋ ಮನೆಯಲ್ಲಿ. ಆಮೇಲೆ ಇದು ವಿಳ್ಳೆದೆಲೆ, ತಾಂಬೂಲಕ್ಕೆ ಹಾಕ್ತೀವಲ್ಲ ಆ ಎಲೆ. ಇದು ಕೃಷ್ಣ ತುಳಸಿ, ಕರಿ ತುಳಸಿ ಅಂತೀವಲ್ಲ ಅದು. ಬಿಳಿ ತುಳಸಿ ಆದ್ರೂ ಆಗುತ್ತೆ, ಆದ್ರೆ ಇದು ಶ್ರೀ ಕೃಷ್ಣ ತುಳಸಿ ಒಳ್ಳೇದಿದು. ಇದು ಅಮೃತ ಬಳ್ಳಿ ಎಲೆ. ಅಮೃತ ಬಳ್ಳಿ ಎಲೆ ಕೂಡ ಅಷ್ಟೇ, ಒಂದೇ ಒಂದು ಸಣ್ಣ ತುಂಡು ಹಾಕಿದ್ರೆ ಪಾಟ್ಗಳಲ್ಲಿ ಆರಾಮಾಗಿ ಬೆಳ್ಕೊಂಡ್ಬಿಡುತ್ತೆ. ಇದು ಒಂದು ಗಿಡ ಇದ್ರೆ ಒಳ್ಳೇದು. ಇದು ಜೇನುತುಪ್ಪ, ಆಮೇಲೆ ಕಾಳು ಮೆಣಸಿನ ಪುಡಿ ಹಾಗೂ ಅರ್ಧ ಚಮಚ ಅರಿಶಿನ ಪುಡಿ. ಇವಿಷ್ಟಿತ್ತು ಅಂದ್ರೆ ಮಕ್ಕಳಿಗಾಗೋ ಸಿರಫು, ಕೆಮ್ಮಿಗಾಗೋ ಸಿರಫು ರೆಡಿ ಆಗುತ್ತೆ. ಅದು ಹೇಗೆ ಮಾಡೋದು ಅಂತ ಈಗ ತೋರಿಸ್ತೀನಿ. ನಾನೀಗ ಉಗುರು ಬೆಚ್ಚಗಿನ ನೀರು ತಗೊಂಡಿದ್ದೀನಿ. ಇದರಲ್ಲಿ ಈಗ ಒಂದೊಂದೇ ನಮ್ಗೆ ಎಷ್ಟು ಬೇಕೋ ಅಷ್ಟು ಒಂದೊಂದೇ ಎಲೆಗಳ ತಗೊಂಡು ಅದನ್ನ ತೊಳೆದು ಇಟ್ಕೋಬೇಕು. ಈ ಮಲ್ಬಟ್ಟೆ ಇಟ್ಕೊಂಡಿದ್ದೀನಿ, ಅದರಲ್ಲಿ ಹೀಗೆ ಒತ್ತಿದ್ರೆ ನೀರೆಲ್ಲ ಹೀರ್ಕೊಳ್ಳುತ್ತೆ. ಹೀಗೆಲ್ಲ ನೀರು ಒತ್ತಿ ನೀರೆಲ್ಲ ತೆಗೆದು ಈಗ ಒಂದ್ ಕಡೆ ಇಟ್ಕೊಳ್ಳೋಣ. ಇದು ಕೃಷ್ಣ ತುಳಸಿ. ನಿಮ್ಮ ಮನೆಯಲ್ಲಿ ಬಿಳಿ ತುಳಸಿ ಇದ್ರೂ ಹಾಕಿ, ಪರವಾಗಿಲ್ಲ. ಆದ್ರೆ ಕೃಷ್ಣ ತುಳಸಿ ಇದ್ರೆ ತುಂಬಾ ಒಳ್ಳೇದು, ಅದು ಔಷಧಿ. ಇದು ಅಮೃತ ಬಳ್ಳಿ ಎಲೆ. ಇದಿಷ್ಟು ಇವು ತೊಳೆದಿಟ್ಕೊಂಡಿದ್ದೀನಿ. ಈಗ ಇದನ್ನಿಷ್ಟನ್ನು ಈಗ ಮಿಕ್ಸಿಗೆ ಹಾಕಬೇಕು. ಮಿಕ್ಸಿಗೆ ತರತರಿಯಾಗಿ ಮಿಕ್ಸಿಗೆ ಹಾಕೊಳ್ಳೋಣ. ಪುಟಾಣಿ ಇದ್ರೆ ಚೆನ್ನಾಗಿ ಕುಟ್ಬಿಟ್ಟು ಮಲ್ಬಟ್ಟೆ ಒಳಗಡೆ ಸೋಸಿದ್ರೆ ಆಗುತ್ತೆ. ನಾನೀಗ ತರತರಿಯಾಗಿ ಮಿಕ್ಸಿಗೆ ಹಾಕೊಳ್ತಾ ಇದ್ದೀನಿ. ಇನ್ನೊಂದೇನಪ್ಪ ಅಂದ್ರೆ ಇದನ್ನ ಬಿಸಿನೀರಲ್ಲಿ, ಕಾದಾರಿದ ನೀರಲ್ಲಿ ಉಪಯೋಗಿಸ್ಬೇಕು. ಈಗ ನಾನು ಒಂದು ಲೋಟ ಕಾದಾರಿದ ನೀರು ಮಾಡ್ಕೊಳ್ತೀನಿ. ನೋಡಿ, ಹೀಗೆ ಚೆನ್ನಾಗಿ ಕುದಿಬೇಕು ನೀರು. ಈ ತರ ಕುದ್ದ ನೀರನ್ನ ಆಮೇಲೆ ನೋಡಿ ಸ್ಟವ್ ಆಫ್ ಮಾಡ್ತೀನಿ. ನೀರೀಗ ತಣ್ಣಗಾಗಕ್ಕೆ ಬಿಡ್ತೀನಿ. ತಣ್ಣಗಾಗಬೇಕು, ಆರಬೇಕು ನೀರು. ನೋಡಿ ಈಗ ತಣ್ಣಗಾಗಿದೆ. ಈ ತಣ್ಣಗಾಗಿದ್ದನ್ನ ಮಿಕ್ಸಿಗೆ ಹಾಕ್ಕೊಂಡಿದ್ದೀನಿ ಎಲೆಗಳನ್ನೆಲ್ಲ. ಇದಕ್ಕೆ ಸ್ವಲ್ಪ ನೀರು ಹಾಕೊಂಡು ಇಷ್ಟು ಹಾಕ್ಕೊಂಡು ಈಗ ತರತರಿಯಾಗಿ ರುಬ್ಕೊಳ್ತೀನಿ. ಈಗ ನೋಡಿ ಈ ತರ ಆಗಿದೆ. ಈಗ ದಪ್ಪ ತರತರಿಯಾಗಿ ರುಬ್ಕೊಂಡಿದ್ದೀನಲ್ಲ, ನೋಡಿ ಈ ತರ ಆಗಿದೆ. ಇದನ್ನ ಈಗ ಒಂದು ಮಲ್ಬಟ್ಟೆ ತಗೊಂಡಿದ್ದೀನಿ, ತೆಳು ಇರುತ್ತೆ. ಈ ಮಲ್ಬಟ್ಟೆ ತಗೊಂಡಿದ್ದೀನಿ, ಒಂದು ಬೌಲ್ ಹಾಕಿ ಮಲ್ಬಟ್ಟೆ ತಗೊಂಡಿದ್ದೀನಿ. ಇದಕ್ಕೆ ಹಾಕ್ತೀನಿ. ಇದಕ್ಕೊಂಚೂರು ಬಿಸಿನೀರು ಹಾಕಿ ಕದಡ್ಬಿಟ್ಟು ವಾಪಸ್ ಹಾಕೋಣ. ಇದನ್ನೆಲ್ಲ ನೋಡಿ ಈ ತರ ಬರುತ್ತೆ. ರಸ ನೋಡಿ ಏನು ಕಲರ್ ಇದೆ, ಹಸೂರಾಗಿ ಈ ತರ ರಸ ಬರುತ್ತೆ. ಇದನ್ನ ಚೆನ್ನಾಗಿ ಹಿಂಡ್ಕೊಳ್ಬೇಕು.
ನೋಡಿ ಇದೆಷ್ಟು ಚೆನ್ನಾಗಿದೆ ಅಲ್ಲ. ಈ ಥರ ಈ ರಸ ಪೂರ ಈ ಬಟ್ಟೆ ಒಳಗಡೆ ಪೂರ ಇರೋವಂಥ ಹೇಗೆಲ್ಲ ರಸ ಪೂರ ಈಗ ಹಿಂಡ್ಕೊಂಡಿದ್ದೀನಿ. ಈಗ ರಸ ರೆಡಿಯಾಗಿದೆ. ಈಗ ಒಂದು ಬೌಲ್ ತಗೊಳ್ಳಿ. ಬೌಲ್ ತಗೊಂಡು ಈಗ ಸಣ್ಣ ಮಕ್ಕಳಿಗಾದರೆ ಒಂದು ಅಳತೆ, ದೊಡ್ಡವರಿಗಾದರೆ ಒಂದು ಅಳತೆ. ಸಣ್ಣ ಮಕ್ಕಳಿಗಾದರೆ ಒಂದು ಚಮಚ, ಸಣ್ಣ ಚಮಚದಲ್ಲಿ ನೋಡಿ, ಈ ಚಮಚದಲ್ಲಿ ಒಂದೊಂದು ಚಮಚ ಹಾಕಿಬಿಟ್ಟು ಜೇನುತುಪ್ಪ ಹಾಕಿ ಕಾಳು ಮೆಣಸಿನ ಪುಡಿ ಮಿಕ್ಸ್ ಮಾಡಿ ಆಮೇಲೆ ಅರಿಶಿನ ಪುಡಿ ಹಾಕಿಬಿಟ್ಟು ಕದಡಿ 2 ಹೊತ್ತು ಕುಡಿದ್ರೆ ಕೆಮ್ಮು ಕಫ ಎಲ್ಲ ಸುಮಾರು ಹದಕ್ಕೆ ಬರುತ್ತೆ, ತುಂಬ ಕಡಿಮೆ ಆಗುತ್ತೆ. ದೊಡ್ಡವರಿಗಾದರೆ ಇದರಲ್ಲಿ ದೊಡ್ಡ ಚಮಚದಲ್ಲಿ ನೋಡಿ ರಸ ಹೇಗಿದೆ, ಈ ಥರ ದೊಡ್ಡ ಚಮಚದಲ್ಲಿ ಮೂರು ಚಮಚ ಹಾಕಿದ್ದೀನಿ. ಇದಕ್ಕೆ ಜೇನುತುಪ್ಪ, ಜೇನುತುಪ್ಪ ಬೆರೆಸಿ ಇದಕ್ಕೆ ಜೇನುತುಪ್ಪ ಹಾಕಿದ್ದೀನಿ. ಈಗ ಕಾಳು ಮೆಣಸಿನ ಪುಡಿ ಅರ್ಧ ಚಮಚ ಹಾಕೋಣ. ಈಗ ಅರಿಶಿನ ಪುಡಿ ಕೂಡ ಒಂದು 1/4 ಚಮಚ. ಅರಿಶಿನ ಪುಡಿ ಆ್ಯಂಟಿಬಯೋಟಿಕ್ ಅದು, ಹಾಗಾಗಿ ಅರಿಶಿನ ಪುಡಿ ಹಾಕಬೇಕು, ಯೂಸ್ ಮಾಡಬೇಕು ಅವಾಗವಾಗ. ಕೆಲವರಿಗೆ ಅರಿಶಿನ ಪುಡಿ ಜಾಸ್ತಿ ಇಷ್ಟ ಆಗಲ್ಲ, ಆದರೆ ಅರಿಶಿನ ಪುಡಿ ತುಂಬ ಒಳ್ಳೆಯದು. ಅರಿಶಿನ ಪುಡಿ ಹಾಕೋಣ. ಅರಿಶಿನ ಪುಡಿ ಹಾಕಿ ಇದನ್ನು ಕದಡಿ ಚೆನ್ನಾಗಿ. ಬೆಳಿಗ್ಗೆ ಒಂದು ಹೊತ್ತು, ಸಂಜೆ ಒಂದು ಹೊತ್ತು ಕುಡಿದ್ರೆ ಕಫ ಕೆಮ್ಮು ಗಮನಾರ್ಹವಾಗಿ ಕಡಿಮೆ ಆಗುತ್ತೆ. ಈ ವಿಡಿಯೋ ನಿಮಗೂ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಸ್ನೇಹಿತರೆ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಸ್ನೇಹಿತರೆ, ಧನ್ಯವಾದಗಳು.